ರವಿಸ್ತೋತ್ರಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಾಘ್ನಂ ಪ್ರಣತೋಸ್ಮಿ ದಿವಾಕರಂ. ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಸನಿಭ್ಯ ಚ ರಾಹವೇ ಕೇತವೇ ನಮಃ. ಗ್ರಹಣಾಮಾದಿರಾದಿತ್ಯೋ ಲೋಕರಕ್ಷಣಕಾರಕಃ ವಿಷಮಸ್ಥಾನಸಂಭೂತ ಪೀಡಾಂ ಹರತು ಮೇ ರವಿಃ. ರೋಹಿಣೀ ಸಹ ಸುಧಾಮೂರ್ತಿ ಸುಧಾಗಾತ್ರ ಸುಧಾಸನ ವಿಷಮಸ್ಥಾನ ಸಂಭೂತ ಪೀಡಾಂ ಹರತು ಮೇ ವಿಧುಃ. ಭೂಮಿಪುತ್ರೋ ಮಹಾತೇಜ ಜಗತಾಂ ಭಯಕೃತ್ ಸದಾ ವೃಷ್ಟಿಕೃತ್ ವೃಷ್ಟಿಹರ್ತಾ ಚ ಪೀಡಾಂ ಹರತು ಮೇ ಕುಜಃ. ಉತ್ಪಾತರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿಃ ಸೂರ್ಯಪ್ರಿಯಕರೋ ವಿದ್ವಾನ್ ಪೀಡಾಂ ಹರತು ಮೇ ಬುಧಃ. ದೇವಮಂತ್ರೀ ವಿಶಾಲಾಕ್ಷಃ ಸದಾ ಲೋಕಹಿತೇ ರತಃ ಅನೇಕ ಶಿಷ್ಯ ಸಂಪೂರ್ಣಃ ಪೀಡಾ ಹರತು ಮೇ ಗುರುಃ. ದೈತ್ಯಮಂತ್ರೀ ಗುರುಸ್ತೇಷಾಂ ಪ್ರಾಣದಶ್ಚ ಮಹಾಮತಿಃ ಪ್ರಭುಸ್ತಾರಾಗ್ರಹಾಣಾಂ ಚ ಪೀಡಾಂ ಹರತು ಮೇ ಭೃಗುಃ. ಸೂರ್ಯಪುತ್ರೋ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯಃ ಮಂದಚಾರಃ ಪ್ರಸನ್ನಾತ್ಮ ಪೀಡಾಂ ಹರತು ಮೇ ಸೇನಿಃ. ಮಹಾಶಿರಾ ಮಹಾವಕ್ತೃೋ ದೀರ್ಘದಂಷ್ಟ್ರೋ ಮಹಾಬಲಃ ಅತನುಶ್ಚೋರ್ಧ್ವಕೇಶಶ್ಚ ಪೀಡಾಂ ಹರತು ಮೇ ಸಿಖೀ. ಅನೇಕ ರೂಪವರ್ಣೈಶ್ಚ ಶತಶೋಧ ಸಹಸ್ರಶಃ ಉತ್ಪಾತ ರೂಪೋ ಜಗತಾಂ ಪೀಡಾಂ ಹರತು ಮೇ ತಮಃ. ಇತಿ ಬ್ರಹ್ಮಾಂಡ ಪುರಾಣೋಕ್ತಂ
ನವಗ್ರಹ ಪೀಡಾಹರ ಸ್ತೋತ್ರಂ ಸಂಪೂರ್ಣಂ. ಬ್ರಹ್ಮೋವಾಚ ನಮಸ್ಯೇಯನ್ಮಯಂ ಸರ್ವಮೇತತ್ಸರ್ವಮಯಶ್ಚಯಃ ವಿಶ್ವಮೂರ್ತಿ ಪರಂ ಜ್ಯೋತಿರ್ಯತ್ತದ್ಯಾಯಂತಿ ಯೋಗಿನಃ ಯರುಜ್ಮಯೋ ಯೋ ಯಜುಷಾಂ ನಿಧಾನಂ ಸಾಮ್ನಾಂ ಚ ಯೋ ಯೋ ನಿರಂಚಿಂತ್ಯ ಶಕ್ತಿಃ ತ್ರಯೀಮಯಃ ಸ್ಥೂಲದಯಾರ್ಧಮಾತ್ರಾ ಪರಸ್ವರೂಪೋ ಗುಣಪಾರಯೋಗ್ಯಃ ತ್ವಾಂ ಸರ್ವಹೇತುಂ ಪರಮಂ ಚ ವೇದ್ಯಮಾದ್ಯಂ ಪರಂ ಜ್ಯೋತಿರವೇದ್ಯರೂಪಂ ಸ್ಥೂಲಂ ಚ ದೇವಾತ್ಮತಯಾ ನಮಸ್ತೆ ಭಾಸ್ವಂತಮಾದ್ಯಂ ಪರಮಂ ಪರೇಭ್ಯಃ ಸೃಷ್ಟಿಂ ಕರೋಮಿ ಯದಹಂ ತವ ಶಕ್ತಿರಾಧ್ಯಾ ತತ್ಪ್ರೇರಿತೋ ಜಲಮಹೀಪವನಾಗ್ನಿರೂಪಾಂ ತದ್ದೇವತಾದಿವಿಷಯಾಂ ಪ್ರಣವಾಧ್ಯಶೇಷಾಂ ನಾತ್ಮೇಚ್ಛಯಾ ಸ್ಥಿತಿಲಯಾವಪಿ ತದ್ವದೇವ ವಹ್ನಿಸ್ತ್ವಮೇವ ಜಲಶೋಷಣತಃ ಪೃಥಿವ್ಯಾಃ ಸೃಷ್ಟಿಂ ಕರೋಷಿ ಜಗತಾಂ ಚ ತದಾಧ್ಯಪಾಕಂ ವ್ಯಾಪೀ ತ್ವಮೇವ ಭಗವನ್ ಗಗನಸ್ವರೂಪಂ ತ್ವಂ ಪಂಚಧಾ ಜಗದಿದಂ ಪರಿಪಾಸಿ ವಿಶ್ವಂ ಯಜ್ಞೈರ್ಯಜಂತಿ ಪರಮಾತ್ಮವಿದೋ ಭವಂತಂ ವಿಷ್ಣುಸ್ವರೂಪಮಖಿಲೇಷ್ಟಿಮಯಂ ವಿವಸ್ವನ್ ಧ್ಯಾಯಂತಿ ಚಾಪಿ ಯತಯೋ ನಿಯತಾತ್ಮಚಿತ್ತಾಃ ಸರ್ವೇಶ್ವರಂ ಪರಮಾತ್ಮ ವಿಮುಕ್ತಿ ಕಾಮಾ. ನಮಸ್ತೆ ದೇವರೂಪಾಯ ಯಜ್ಞರೂಪಾಯ ತೇ ನಮಃ ಪರಬ್ರಹ್ಮಸ್ವರೂಪಾಯ ಚಿಂತ್ಯಮಾನಾಯ ಯೋಗಿಭಿಃ ಉಪಸಂಹರತೇಜೋ ಯತ್ತೇಜಸಃ ಸಂಹತಿಸ್ತವ ಸೃಷ್ಟಿರ್ವಿಧಾತಾಯ ವಿಭೋ ಸೃಷ್ಟೌ ಚಾಹಂ ಸಮುದ್ಯತಃ. ಮಾರ್ಕಂಡೇಯ ಉವಾಚ ಇತ್ವೇವಂ ಸಂಸ್ತುತೋ ಭಾಸ್ವಾನ ಬ್ರಾಹ್ಮಣ ಸರ್ಗಕರ್ತೃಣ ಉಪಸಂಹೃತವಾಂಸ್ತೇಜಃ ಪರಂ ಸ್ವಲ್ಪಮಧಾರಯತ್ ಚಕಾರ ಚ ತತಃ ಸೃಷ್ಟಿಂ ಜಗತಃ ಪದ್ಮಸಂಭವಃ ತಧಾತೀಷು ಮಹಾಭಾಗಃ ಪೂರ್ವಕಲ್ಪಾಂತರೇಷು ವೈ ದೇವಾಸುರಾದೀನ್ ಮರ್ತ್ಯಾಂಚ ಪಸ್ವಾದೀನ್ ವೃಕ್ಷವೀರುದಃ ಸಸರ್ಚ ಪೂರ್ವವದ್ಬ್ರಹ್ಮ ನರಕಾಂಚ ಮಹಾಮುನೇ. ಇತಿ ಶ್ರೀ ಮಾರ್ಕಂಡೇಯ ಪುರಾಣೇ ಷಷ್ಟವತಿತಮೋಧ್ಯಾಯೇ ಆದಿತ್ಯಸ್ತವಂ.